Okay, my dear students, today we are going to study series and a parallel combination of cells. Okay, let us discuss about series combination of cells. Series combination of cells see there are some kind of equipments are there which need more voltages high voltages kelavannishtu equipments ge high voltages beku in such cases we are connecting the two or more cells in series combination andre in order to get high voltage we are going to connect the cells in series combination then voltage high beku andre nimage kottirukkanta cell galanna सीरीज कनेक्ट अर्थ आयता ओके अर्थ इन ऑर्डर टू गेट मैक्सिमम वोल्टेज वी आर गोइंग टू कनेक्ट द गिवन सेल्स गिवन बैटरीज इन सीरीज कॉम्बिनेशन ओके नाउ द क्वेश्चन इज टू और मोर सेल्स आर सेड टू बी इन सीरीज कॉम्बिनेशन हाउ एरडु अथवा एरडक्किंत हेच्चु सेल गळु बैटरीज सीरीज हेती नोड़ ना ड्रा सी दिस इज द सिंबल ऑफ सेल टू अनइक्वल पैरेलल लाइन रिप्रेजेंट्स सेल सेल इधर पॉजिटिव टर्मिनल नेगेटिव टर्मिनल हाउदा इधर सेल नेक्स्ट इन सेल ड्रा मैं फर्स्ट सेल कनेक्ट आगे बी सी टर्मिनल सेल ना सेकंड सेल कनेक्ट दिस इज पॉजिटिव दिस इज नेगेटिव द पॉजिटिव टर्मिनल ऑफ वन सेल इज कनेक्टेड टू द नेगेटिव टर्मिनल ऑफ अदर सेल ಈ ರೀತಿ ಒಂದು ಸೆಲ್ನ ಪಾಸಿಟಿವ್ ಟರ್ಮಿನಲ್ ಅನ್ನು ಇನ್ನೊಂದು ಸೆಲ್ನ ನೆಗೆಟಿವ್ ಟರ್ಮಿನಲ್ ಗೆ ಕನೆಕ್ಟ್ ಮಾಡ್ತಾರಂತ ಹೋಗಂತಂದ್ರೆ ಇವಕ್ಕೆ ನಾವು ಏನು ಕರೀತೀವಿ ಸೀರೀಸ್ ಕಾಂಬಿನೇಷನ್ ಆಫ್ ಸೆಲ್ಸ್ ಅಂತ ಟು ಆರ್ ಮೋರ್ ಸೆಲ್ಸ್ ಆರ್ ಸೇಡ್ ಟು ಬಿ ಇನ್ ಸೀರೀಸ್ ಕಾಂಬಿನೇಷನ್ ಇಫ್ ದ ಪಾಸಿಟಿವ್ ಟರ್ಮಿನಲ್ ಆಫ್ ಒನ್ ಸೆಲ್ ಇಸ್ ಕನೆಕ್ಟೆಡ್ ಟು ನೆಗೆಟಿವ್ ಟರ್ಮಿನಲ್ ಆಫ್ ಅನದರ್ ಸೆಲ್ ನೋಡಿಲೇ पॉजिटिव टर्मिनल ऑफ वन सेल इज कनेक्टेड टू नेगेटिव अदे रीति पॉजिटिव का इन सेल नेगेटिव टर्मिनल कनेक्ट मतलब ना सीरीज कॉम्बिनेशन करेंगे सेल कंसीडर कंसीडर टू सेल्स व्हिच आर कनेक्टेड इन सीरीज कॉम्बिनेशन ओके सी हियर हियर ई वन दिस इज द ईएमएफ ऑफ फर्स्ट सेल एंड E2, it is the EMF of second cell. And R1, this is the internal resistance of first cell. And R2, it is the internal resistance of second cell. Artha artha idu. Ahead the internal resistance of that, it is the opposition of by the cell itself to the flow of current passing through it. Artha. Ikka erdu cell galannu consider maadkondre. ಅವೆರಡನ್ನು ಸೀರೀಸಲ್ಲಿ ಕನೆಕ್ಟ್ ಮಾಡ್ತಾ ಮಾಡಿದ್ದೇವೆ ಎ ಬಿ ಟರ್ಮಿನಲ್ ನಡುವೆ ಫಸ್ಟ್ ಸೆಲ್ ಕನೆಕ್ಟ್ ಮಾಡಿವಿ ಬಿ ಸಿ ಟರ್ಮಿನಲ್ ನಡುವೆ ಸೆಕೆಂಡ್ ಸೆಲ್ನ ಕನೆಕ್ಟ್ ಮಾಡಿ ಇವನ್ ಇ ಟು ಇವೇನು ಎಮ್ ಫಾರ್ ಫಸ್ಟ್ ಸೆಲ್ ಆ್ಯಂಡ್ ಸೆಕೆಂಡ್ ಸೆಲ್ ಆರ್ ಒನ್ ಆರ್ ಟು ಅಂದರೆ ಇಂಟರ್ನಲ್ ರೆಸಿಸ್ಟೆನ್ಸ್ ಆಫ್ ಫಸ್ಟ್ ಸೆಲ್ ಆ್ಯಂಡ್ ಸೆಕೆಂಡ್ ಸೆಲ್ ಇಲ್ಲಿ ನೋಡಿ ಇಲ್ಲಿ ಇದರ ಅರ್ಥ ಇಲ್ಲಿ ಇಲ್ಲಿ ಇಂಟರ್ನಲ್ ರೆಸಿಸ್ಟೆನ್ಸ್ ಇದೆ ಅಲ್ಲ ಸಿ ದಿಸ್ ಇಸ್ ದ ಸಿಂಬಲ್ ಆಫ್ ಇಂಟರ್ನಲ್ ರೆಸಿಸ್ಟೆನ್ಸ್
these are where you had small registers series ulaga da varta registers series ulaga iddaga yen constant irutada current constant irutadi hagara let I be the current passing through this combination avaga I am the current na avu pass maartave yake I1 I2 thagondilla nanu yake I1 I2 thagondilla andre alli cells are series combination cells series combination da cell ge internal resistance ide yulo aitala hangara idu R1 idu R2 hangara yedu resistors series lo avutanta resistors series lo avutantandre yavu constant irutti current constant irutti series mattu parallel combination of resistors ga odiru illa when the two or more resistors are met in series combination current is constant voltage is varying avudilla ಅಂದರೆ ಇಂಟರ್ನಲ್ ರೆಸಿಸ್ಟೆನ್ಸ್ ಇದೆ ಇದರಂತ ಎರಡು ಸೆಲ್ಗಳು ಸೆರೆಸ್ ಕನೆಕ್ಟ್ ಆಗಿ ಅಂತಂದ್ರೆ ಎರಡು ರೆಸಿಸ್ಟರ್ಗಳು ಕನೆಕ್ಟ್ ಆಗಿ ಅಂತ ಯಾಕಂದ್ರೆ ಇಂಟರ್ನಲ್ ರೆಸಿಸ್ಟೆನ್ಸ್ ಇದೆ ಅದಕ್ಕೆ ಕರೆಂಟ್ ಆಯ್ತದೆ ಓಕೆ ನೌ ವಿ ಆರ್ ಗೋಯಿಂಗ್ ಟು ಫೈಂಡ್ ವಾಟ್ ಇಸ್ ದ ಎಫೆಕ್ಟಿವ್ EMF ಅಂದ್ರೆ ಟೋಟಲ್ EMF ಏನಾಗುತ್ತೆ ಟೋಟಲ್ ಇಂಟರ್ನಲ್ ರೆಸಿಸ್ಟೆನ್ಸ್ ಏನಾಗುತ್ತೆ ಕಾಂಬಿನೇಷನ್ ಅದನ್ನು ಏನು ನೋಡಿದ್ವಿ ನಾವು When two or more cells are connected in series combination, what is the total EMF of that combination? What is the total internal resistance of that combination? That we are going to derive. Now, first I will learn potential difference across the first cell node. First cell, yeah, we have terminated with A, what to B terminated with first cell in the correct manner. ಅಂದ್ರೆ ವಾಟ್ ಇಸ್ ದ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ ಅಕ್ರಾಸ್ ದ ಫ್ರಂಟ್ ಸೆಲ್ ಅಂದ್ರೆ ಎ ಬಿ ಅದಾ ಎಫೋ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ ಅಕ್ರಾಸ್ ದಿ ಫಸ್ಟ್ ಸೆಲ್ ಅಕ್ರಾಸ್ ದಿ First battery is first cell yav yav terminal connect agide a mattu b terminal connect agide is what terminal potential difference across a and b is equal to emf of the first cell even at minus current through the cell and internal resistance of the cell ನಿನ್ನೆ ಡೈರೈವ್ ಮಾಡಿರ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಇದು EMF ಪರ್ಸೆಂಟ್ ಮೈನಸ್ ಕರೆಂಟ್ ಇಂಟು ಇಂಟರ್ನಲ್ ರೆಸಿಸ್ಟೆನ್ಸ್ ಕರೆಕ್ಟ್ ಆಸ್ ಈಕ್ವೇಶನ್ 1 ಅದೇ ರೀತಿ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ಸೆಕೆಂಡ್ ಸೆಲ್ ವಿಚ್ ಇಸ್ ಕನೆಕ್ಟೆಡ್ ಬಿಟ್ವೀನ್ ದ ಟೂ ಟರ್ಮಿನಲ್ಸ್ ಬಿ ಅಂಡ್ ಸಿ ಅಂದರೆ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಟರ್ಮಿನಲ್ potential difference across the second cell which is connected between B and C is VBC is equal to what E2 minus I2 R2 coordinate equation 2 right ಹೌದಿಲ್ಲ ಈ ಫಾರ್ಮುಲಾ ನಿನ್ನೆ ಡಿರೈವ್ ಮಾಡಿದಿರೋ ಹೌದಿಲ್ಲ ಓಕೆ ಈಗೇನ್ ಮಾಡೋಣ ದೇರ್ಫೋರ್ ನೌ ಟೋಟಲ್ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಬಿಟ್ವೀನ್ ಎ ಅಂಡ್ ಸಿ ಹೌದಾ ನೌ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ terminal potential difference of both cells the A and C between A and C of both the cells andre that is between A and C is what VAC is equal to
VAB plus VBC. Terminal potential difference of both terms between A and C is equal to what is it? VAB. E1 minus I into R1 plus VBC. E2 minus I into R2. Okay. VAC is equal to E1 plus into E1 into minus I common to put in R1 plus R2. Getting the idea? This is equation 3 and equation 4. This is the terminal potential difference of both the cells between the two terminals A and C. Again, if the two cells are replaced by a single cell of equivalent EMF, if we add the replacement time, A into cell and a drama theory. Okay, ಈ ಸೆಲ್ ಇಎಂಎಫ್ ಇವೆರಡು ಇಎಂಎಫ್ ಗಳ ಮೊತ್ತಕ್ಕೆ ಸಮ ಇತ್ತು, ಅದಕ್ಕೆ ನಾವು ಇಕ್ವಲೆಂಟ್ ಇಎಂಎಫ್ ಅಂತ. ಈ ಒಂದು ಸೆಲ್ಲದ ಇಂಟರ್ನಲ್ ರೇಷಿಯೋ ಇವೆರಡರ ಮೊತ್ತಕ್ಕೆ ಸಮ ಇದೆ ಅನ್ಕೊಂಡು ಇವೆರಡು ಕೂಡಿಸಿ ಎಷ್ಟು ಬರ್ತದೆ ಅಷ್ಟ ನೆಟ್ ಎಷ್ಟು ಇಂಟರ್ನಲ್ ರೇಷಿಯೋ ಇದ್ರೆ ಅನ್ಕೊಳ್ಳೋಣ. ಹಾಗಾದ್ರೆ ಆರ್ ಇಕ್ಯು ಇವೇನಿವ ಎಪ್ಸಿಲಾನ್ ಇಕ್ಯು ಮತ್ತು ಆರ್ ಇಕ್ಯುವ These are the equivalent EMF and equivalent resistance of a single cell. Where let the two cells are replaced by a single cell of equivalent EMF this much and internal resistance R equal. How the? Then, it is A terminal, it is C terminal. Even if you have a single cell, it is a placement. A single cell is equivalent EMF as to the equivalent interference R equal. However, now the terminal potential difference of that single cell is what? If the two cells A, the two cells are replaced by a single cell of equivalent EMF and internal resistance equivalent EMF and internal resistance and equivalent internal resistance R E2. If the two cells are replaced by a single cell of equivalent EMF epsilon EQ and equivalent internal resistance R E2, then terminal potential difference across A and C, then terminal potential difference across A and C is given by VAC is equal to equivalent EMF minus
current passing to the single cell into equivalent interactions. How that? A single cell the current I positive. Correct. Voltaic equation 5. Comparing equation 4 and 5. E 4 and 5 compare madri illi equivalent EMF indalli indalli enide E1 epsilon 1 plus epsilon 2 idu. Andre idu iveradara mattakke sama ide anta. R eq ikke jagade indalli illi R plus R andre ಇದು ಇವೆರಡರ ಮೊತ್ತಕ್ಕೆ ಸಮ ಇದೆ ಅಂತ ಅರ್ಥ. ಕಂಪೇರಿಂಗ್ ಇಕ್ವೇಷನ್ 4 ಅಂಡ್ 5 we get equivalent EMF is equal to E1 plus E2 voltage equation 6. Correct. ಇನ್ನೊಂದು ಸಲ ಇತ್ತು ಪ್ಲಸ್ E3 ಇನ್ನೊಂದು ಇತ್ತಂದ್ರೆ ಮತ್ತೊಂದು ಹೌದಲ್ಲ ಅಪ್ ಟು ಎನ್ ಟೈಮ್ಸ್ ಹೌದ ಅಂಡ್ ಇಕ್ವಿವಲೆಂಟ್ ಇಂಟರ್ನಲ್ ರೆಸಿಸ್ಟೆನ್ಸ್ ಇಸ್ ಈಕ್ವಲ್ ಟು R1 ಪ್ಲಸ್ R2 ಪ್ಲಸ್ R3 ಪ್ಲಸ್ ಅಪ್ ಟು RN ವೋಲ್ಟೇಜ್ ಇಕ್ವೇಷನ್ 7. In this way, when two or more cells are connected in series combination, then equivalent EMF of that series combination is equal to sum of individual EMFs, and equivalent internal resistance is equal to sum of individual internal resistances. That's all. This is the expression for equivalent EMF and equivalent internal resistance. Okay, now let us study parallel combination of cells. ಹಾಗಾದ್ರೆ ಟೂ ಆರ್ ಮೋರ್ ಸೆಲ್ಸ್ ಪ್ಯಾರಲಲ್ ಅದಾಗ ಯಾವಾಗ ಹೇಳ್ತೇವೆ ನೋಡಿ ಐ ವಿಲ್ ಕನ್ಸಿಡರ್ ಟೂ ಸೆಲ್ಸ್ ದಿಸ್ ಒನ್ ಅಂಡ್ ದಿಸ್ ಒನ್ ದಿಸ್ ಇಸ್ ಎ ಸೆಲ್. This is a single cell, and I will draw one more cell. Notice, here is cell and draw again. This is positive terminal, this is positive terminal, this is negative terminal, this is negative terminal. Here is cell and I am concerned about this cell and positive terminal. ಒಂದೇ ಟರ್ಮಿನಲ್ಗೆ ಪ್ಯಾಕ್ ಮಾಡಬೇಕು. ಈ ಎರಡೂ ಸೆಲ್ಗಳ ನೆಗೆಟಿವ್ ಟರ್ಮಿನಲ್ಗಳನ್ನ ಇನ್ನೊಂದು ಟರ್ಮಿನಲ್ಗೆ ಪ್ಯಾಕ್ ಮಾಡಬೇಕು. ನೋಡಿ ದಿಸ್ ಇಸ್ ಕಾಲ್ಡ್ ವಾಟ್ ಪ್ಯಾರಲಲ್ ಕಾಂಬಿನೇಷನ್ ಅಂತ. ಆಗಲೇ ಏನ್ ಮಾಡಿದ್ರೆ ಸೀರೀಸ್ ಕಾಂಬಿನೇಷನ್ನಲ್ಲಿ ಒಂದು ಸೆಲ್ನ ಪಾಸಿಟಿವ್ ಟರ್ಮಿನಲ್ನ ಮತ್ತೊಂದು ಸೆಲ್ನ ನೆಗೆಟಿವ್ ಟರ್ಮಿನಲ್ಗೆ ಕನೆಕ್ಟ್ ಮಾಡ್ತಾ ಹೋಗಿದ್ರು. ಹೌದಾ? ಇಲ್ಲಿ ಎರಡೂ ಸೆಲ್ಗಳ ಪಾಸಿಟಿವ್ ಎಲ್ಲ ಸೆಲ್ಗಳ ಪಾಸಿಟಿವ್ ಟರ್ಮಿನಲ್ಗಳನ್ನ ಒಂದು ಟರ್ಮಿನಲ್ ಕನೆಕ್ಟ್ ಮಾಡಬೇಕು, ಎಲ್ಲ ಸೆಲ್ಗಳ ನೆಗೆಟಿವ್ ಟರ್ಮಿನಲ್ಗಳನ್ನ ಇನ್ನೊಂದು ಟರ್ಮಿನಲ್ಗೆ ಕನೆಕ್ಟ್ ಮಾಡಬೇಕು. ಈ ರೀತಿ ಮಾಡಿದಾಗ ನಾವು ಇದಕ್ಕೆ ಪ್ಯಾರಲಲ್ ಕಾಂಬಿನೇಷನ್ ಆಫ್ ಸೆಲ್ಸ್ ಅಂತ ಕರಿತೀವಿ. ಟೂ ಆರ್ ಮೋರ್ ಸೆಲ್ಸ್ ಆರ್ ಸೇಡ್ ಟು ಬಿ ಪ್ಯಾರಲಲ್ ಕಾಂಬಿನೇಷನ್ ಇಫ್ ದ ಪಾಸಿಟಿವ್ ಟರ್ಮಿನಲ್ಸ್ ಆಫ್ ಆಲ್ ಸೆಲ್ಸ್ ಆರ್ ಕನೆಕ್ಟೆಡ್ ಟು ಒನ್ ಟರ್ಮಿನಲ್ and the negative terminals of all cells are connected to another terminal. Aita okay, here two cells are there which are in parallel combination. Let E1 be the EMF of first cell and R1 be the internal resistance, and this is EMF of second cell and this is internal resistance of second cell. Avada illodi idik internal resistance ide. ಹೌದಾ? ದಿಸ್ ಇಸ್ ದ ಇಂಟರ್ನಲ್ ರೆಸಿಸ್ಟರ್ ಆಫ್ ಎ ಸೆಲ್. ಇಲ್ಲಿ ಎರಡು ಸ್ಮಾಲ್ ರೆಸಿಸ್ಟರ್ಗಳು ಪ್ಯಾರಲಲ್ ಕಾಂಬಿನೇಷನ್ ಕರೆಂಟ್ ಆಗಿದೆ. ಅಂದ್ರೆ ಕರೆಂಟ್ ದಿಸ್ ಈಸ್ ಸೆಂಡಿಂಗ್ ಅ ಕರೆಂಟ್ I1 ಆ್ಯಂಡ್ ದಿಸ್ ಈಸ್ ಸೆಂಡಿಂಗ್ ಅ ಕರೆಂಟ್ I2. ಈ I1 I2
ಇಲ್ಲಿ ಫ್ಲೋ ಆಗಿ ಇಲ್ಲೊಂದು ಕುಡ್ಕೊಡ್ತವ, ಇಲ್ಲಿ ಬಂದು ಏನಂತವ ನೆಟ್ ಕರೆಂಟ್ ಅಂದ್ರೆ ಐ ಆಗ್ತದೆ, ವಿಚ್ ಇಸ್ ಈಕ್ವಲ್ ಟು ಐ ಒನ್ ಪ್ಲಸ್ ಐ ಟು. ಹೌದಾ? ಐ ಒನ್ ಆಯ್ ಟು ಎಲ್ಲರೂ ಎರಡು ಬಂದು ಕುಡ್ಕೊತವ, ಅದಕ್ಕೆ ಪ್ಲಸ್ ಮಾಡಿ ಅಂದ್ರೆ ಮೇನ್ ಕರೆಂಟ್ ಏನಾಯ್ತು ಐ ಆಯ್ತು, ವಿಚ್ ಇಸ್ ಈಕ್ವಲ್ ಟು ಐ ಒನ್ ಪ್ಲಸ್ ಐ ಟು. ಓಕೆ, ನಾವು ಸಿ ಈಗ ನಾವೇನ್ ಮಾಡಿದ್ರು ಅಂದ್ರೆ ಟೂ ಆರ್ ಮೋರ್ ಸೆಲ್ಸ್ ಪ್ಯಾರಲಲ್ ಕಾಂಬಿನೇಷನ್ ಕರೆಂಟ್ ಆಗಿದಾಗ ವಾಟ್ ಈಸ್ ದ ಎಫೆಕ್ಟಿವ್ ಇ ಎಮ್ ಎಫ್, ಈಕ್ವಲೆಂಟ್ ಇ ಎಮ್ ಎಫ್, ಟೋಟಲ್ ಇ ಎಮ್ ಎಫ್, ಅಂಡ್ ವಾಟ್ ಈಸ್ ದ ಟೋಟಲ್ ಇಂಟರ್ನಲ್ ರೆಸಿಸ್ಟೆನ್ಸ್, ದಟ್ ವಿ ಆರ್ ಗೋಯಿಂಗ್ ಟು ಡಿರೈವ್. ಇಲ್ಲೊಂದು ಪಾಯಿಂಟ್ ಅನ್ನು ಕನ್ಸಿಡರ್ ಮಾಡ್ಕೋಬೇಕು, ಇಲ್ಲಿ ಐ ಒನ್ ಇಲ್ಲಿ ಐ ಟು ಕರೆಂಟ್ ಇದೆ, ಕರೆಕ್ಟಾ? ಈಗ ಇಲ್ಲಿ ಇಂಟರ್ನಲ್ ರೆಸಿಸ್ಟೆನ್ಸ್ಗಳು ಪ್ಯಾರಲಲ್ ಆಗ್ತಾರ, ಐ ಒನ್ ಐ ಟು ಅಂದ್ರೆ ಯಾವ್ದು ಸೇವ್ ಆಗುತ್ತೆ? ವೋಲ್ಟೇಜ್ ಅಕ್ರಾಸ್ ಫಸ್ಟ್ ಸೆಲ್ ಅಂಡ್ ವೋಲ್ಟೇಜ್ ಅಕ್ರಾಸ್ ಸೆಕೆಂಡ್ ಸೆಲ್ ಕಾನ್ಸ್ಟೆಂಟ್ ಇರ್ತದ, ರಿಮೆಂಬರ್. ಯಾಕೆ ಇರ್ಲೇ ತಿಳ್ಕೋಬೇಕು, ಸಿರೀಸ್ ಮತ್ತು ಪ್ಯಾರಲಲ್ ಕಾಂಬಿನೇಷನ್ ಆಫ್ ರೆಸಿಸ್ಟೆನ್ಸ್ ನೆನಪಿಸ್ಬೋದು. ಇಲ್ಲಿ ಕರೆಂಟ್ ಬೇರೆ ಆಗ್ತದೆ, ವೋಲ್ಟೇಜ್ ಸೇಮ್ ಇರ್ತದ. ವಾಟ್ ಈಸ್ ದ ವೋಲ್ಟೇಜ್ ಅಕ್ರಾಸ್ ಫಸ್ಟ್ ಸೆಲ್? ಕರೆಂಟ್ ಇಂಟು ರೆಸಿಸ್ಟೆನ್ಸ್ ಮಾಡಬೇಕು. ಹೌದಿಲ್ಲ, ವೋಲ್ಟೇಜ್ ಅಕ್ರಾಸ್, ವೋಲ್ಟೇಜ್ ಅಂದ್ರೆ ಪೊಟೆನ್ಶಿಯಲ್ ಡಿಫ್ರೆನ್ಸ್, ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ಫಸ್ಟ್ ಸೆಲ್ ಏನು? ಕರೆಂಟ್ ಇಂಟು ರೆಸಿಸ್ಟೆನ್ಸ್, ಐ ಒನ್ ಇಂಟು ಆರ್ ರೆಸಿಸ್ಟೆನ್ಸ್ ಆರ್ ಒನ್. ಅದೇ ರೀತಿ ವಾಟ್ ಇಸ್ ದ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಸೆಕೆಂಡ್ ಸೆಲ್? ಐ ಟು ಇಂಟು ಆರ್ ಟು. ಈ ಐ ಒನ್ ಮತ್ತು ನೋಡಲಿ ಇದರೊಳಗಿರ್ತಕ್ಕಂಥ ಪೊಟೆನ್ಶಿಯಲ್ ವಿ ಒನ್ ಅನ್ಕೊಂಡು, ಇದರೊಳಗಿರ್ತಕ್ಕಂಥ ಪೊಟೆನ್ಶಿಯಲ್ ವಿ ಟು ಅನ್ಕೊಂಡು, ಈ ವಿ ಒನ್ ಎಷ್ಟಾಗಿರ್ತದ? ಐ ಒನ್ ಇಂಟು ಆರ್ ಒನ್ ಆಗಿರುತ್ತೆ. ಈ ವಿ ಟು ಎಷ್ಟಾಗಿರುತ್ತೆ? ಐ ಟು ಇಂಟು ಆರ್ ಟು ಆಗಿರುತ್ತೆ. ಆದರೆ ಇವು ಪ್ಯಾರಲಲ್ಲಿ ಕರೆಕ್ಟ್ ಆಗೋದ್ರಿಂದ ಯಾವ ಕ್ವಾಂಟಿಟಿ ಸೇಮ್ ಇರ್ತದೆ ಪ್ಯಾರಲಲ್ ಕಾಂಬಿನೇಷನ್ ರೆಸಿಸ್ಟರ್ಗಳಲ್ಲಿ? ವೋಲ್ಟೇಜ್. ಹಂಗಾದ್ರೆ ವಿ ಒನ್ ಇದಕ್ಕೆ ವಿ ನಾನು, ಇದಕ್ಕೆ ವಿ ನಾನು, ಅಂದರೆ ಇವೆರಡು ಮಲ್ಟಿಪ್ಲೈ ಮಾಡಿದ್ರೆ ವಿ ನೇ ಬರ್ತದೆ, ಇವು ಎರಡು ಮಲ್ಟಿಪ್ಲೈ ವಿ ನೇ ಬರ್ತದೆ ಅಂತ ಅರ್ಥ. ಅರ್ಥ ಆಗ್ತಾ ಇಲ್ಲ, ತಿಳಿತಾ ಇದೆ? ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ಫಸ್ಟ್ ಸೆಲ್ ವಿಚ್ ಇಸ್ ಈಕ್ವಲ್ ಟು ಪ್ರಾಡಕ್ಟ್ ಆಫ್ ಐ ಒನ್ ಅಂಡ್ ಆರ್ ಒನ್, ಇಟ್ ಇಸ್ ವಿ. ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಸೆಕೆಂಡ್ ಸೆಲ್ ವಿಚ್ ಇಸ್ ಡನ್ ಬೈ ಐ ಟು ಇಂಟು ಆರ್ ಟು, ಇಟ್ ಇಸ್ ಈಕ್ವಲ್ ಟು ವಿ. ವಿ ವಿ ಯಾಕಂದ್ರೆ ಯಾಕಂದ್ರೆ ಪ್ಯಾರಲಲ್ ಕರೆಕ್ಟ್ ಆಗ್ಯಾವ, ಅದಕ್ಕೆ ವೋಲ್ಟೇಜ್ ಸೇಮ್ ಇರ್ತಲ್ಲ, ಕರೆಂಟ್ ಮಾತ್ರ ಬೇರೆ ಆಗ್ತದೆ. ಈ ಪಾಯಿಂಟ್ ಅನ್ನ ನೆನಪಿಟ್ಟು, ಇಲ್ಲಿ ನೀವು ಬ್ಯಾಟ್ರಿ ಕನೆಕ್ಟ್ ಮಾಡಿದ್ರೆ ಬ್ಯಾಟ್ರಿ ರೆಜಿಸ್ಟರ್ಗಳು ಅದಾವ, ಅದಕ್ಕೆ ವಿ ಸೇಮ್ ಅಂತ. ವೆನ್ ಟೂ ರೆಜಿಸ್ಟರ್ಸ್ ಆರ್ ಮೇಡ್ ಇನ್ ಪ್ಯಾರಲಲ್ ಕಾಂಬಿನೇಷನ್ ವೋಲ್ಟೇಜ್ ರಿಮೈನ್ಸ್ ಕಾನ್ಸ್ಟೆಂಟ್. ಹೌದಿಲ್ಲ, ಹಂಗಾರೆ ಇದರೊಳಗೆ ವೋಲ್ಟೇಜ್ ಇದರೊಳಗೆ ವೋಲ್ಟೇಜ್ ಸೇಮ್ ಇರ್ತದೆ. ಅದು ಹೆಂಗೆ ಟ್ರೀಟ್ಮೆಂಟ್ ಕೂಡ ಐ ಒನ್ ಟು ಆರ್ ಒನ್, ಐ ಟು ಇಂಟು ಆರ್ ಇದು ಮೀ ಇರ್ತದೆ, ಇದು ಮೀ ಅರ್ಥ ಆಗತೈತಿ? ನಾಳೆ ತಿಳಿತಾ ಇದೆ ಇಲ್ಲೋ? ತಿಳಿತಾ ಇದೆ. ಓಕೆ, ಹಾಗಾದ್ರೆ ಈಗ ನಾವು ಹೇಳ್ಕೊಂಡ್ರ ಸಿ ವಾಟ್ ಇಸ್ ದ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಫಸ್ಟ್ ಸೆಲ್? ಇದಕ್ಕೆ ಟರ್ಮಿನಲ್ ಎ ಅಂದ್ರೆ ಇಲ್ಲೊಂದು ಟರ್ಮಿನಲ್ ಇದೆ, ಇದಕ್ಕೆ ಬಿ ಒನ್ ಅಂದ್ರ, ಇಲ್ಲೊಂದು ಟರ್ಮಿನಲ್ ಇದೆ ಇದಕ್ಕೆ ಬಿ ಟು ಅಂದ್ರ, ಇಲ್ಲೊಂದು ಟರ್ಮಿನಲ್ ಇದೆ ಇದಕ್ಕೆ ಸಿ ಸಿ ಎಲ್. ಹಂಗಾರ ವಾಟ್ ಈಸ್ ದ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಆಫ್ ದ ಫಸ್ಟ್ ಸೆಲ್? ಹೌದಾ, ವಾಟ್ ಈಸ್ ದ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಆಫ್ ದ ಫಸ್ಟ್ ಸೆಲ್? ಹೌದಾ, ಟರ್ಮಿನಲ್ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಆಫ್ ಫಸ್ಟ್ ಸೆಲ್ ಈಸ್ ವಾಟ್ VT is equal to, ಏನು ಬರೀತೀರಿ? VT is equal to E1 minus I1 into R1, ಕರೆಕ್ಟ್ ಎಸ್ ಆರ್ ಒನ್. ಹೌದಾ, ಇದನ್ನು ಹಿಂಗೂ ಬರೀಬೋದು. ದಟ್ ಇಂಪ್ಲೈಸ್ V1 is equal to E1 minus I1 into R1, V ಅನ್ಬೋದು. ಪ್ರಾಡಕ್ಟ್ ಆಫ್ ಕರೆಂಟ್ ಅಂಡ್ ರೆಸಿಸ್ಟೆನ್ಸ್ ಇಸ್ ಈಕ್ವಲ್ ಟು ವಿ ಆಗಿಲ್ಲ, ಎಸ್ ಆರ್ ನೋ? ವಿ ಒನ್ ಅಂತ ಯಾಕೆ ಇಲ್ಲ? ಯಾಕಂದ್ರೆ ಎರಡು ಪ್ಯಾರಲಲ್ ಕರೆಕ್ಟ್ ಆಗ್ಯಾವ, ಹೀಗಾಗಿ ಪೊಟೆನ್ಶಿಯಲ್ ಸೇಮ್ ಇರ್ತದ. ಕ್ವಾಲಿಟಿ ಆಫ್ ಈಕ್ವೇಷನ್ ಒನ್. ಅದೇ ರೀತಿ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್,
terminal potential difference of second cell is what? Because V1 and V1, this is V2. V2 minus I2 into I2. That implies V2 is equal to E2 minus V1. ಯಾಕೆ ಮೇಲೆ ಗೊತ್ತಾಗುತ್ತೆ ಅಂತ ಹೇಳ್ತೇವ ಕ್ವಾಲಿಟೈಸ್ ಇಕ್ವೇಶನ್ ಟು. ಹೌದಾ? ಯಾಕಂದ್ರೆ ಅಲ್ಲಿ ಇಂಟರ್ನಲ್ ರೆಸಿಸ್ಟೆನ್ಸ್ ಅದ ಎರಡು ಸೆಲ್ಗೆ, ಎರಡು ಸೆಲ್ ಪ್ಯಾರಲಲ್ ಅಂತಾರೆ ವೋಲ್ಟೇಜ್ ಇಂಪೆಡೆನ್ಸ್ ಅಂತ ಇದೆ, ಅದಕ್ಕೆ ವಿ ಅಂತ ಬಂದಿದೆ. ಅಂದರೆ ಮೇನ್ ಕರೆಂಟ್ ಇನ್ ದ ಸರ್ಕ್ಯೂಟ್. ನೌ ಮೇನ್ ಕರೆಂಟ್, ಮೇನ್ current in the parallel combination in the circuit is what? I is equal to I1 plus I2. How do you call it? Equation 3. How do you make it? I1 plus I2 is the thing. Okay. Now I is equal to I1 and I know R is equal to V by I. Ohm's law. How that? Where I is equal to what? V by R. How that? Where I1 and I know voltage across first cell divided by resistance of the first cell. R. Small R. How that? Plus I2 and R. Voltage across the second cell divided by resistance of the second cell, that is R2 according to Ohm's law. Oh, the law. Okay, now come to the point. You know, I is equal to V1 value anything, E1 minus V divided by R1 plus V2 value anything, E2 minus V divided by R2. How do you get the idea? Not now. I is equal to then hence split from other E1 by R1 agate minus V by R1 agate. How do you know? How do you LCM cancel with that? E1 by R1 minus V by R1. How do you know? Yes or no? I mean plus E2 by R2 minus V by R2. ಅರ್ಥಾಗತ್ತೆ ಎಸ್ ಆರ್ ನೋ. ಈಗ ನೋಡಿ, ಇವನ್ ಎರಡು ಇದು ಇದು ಪ್ಲಸ್ ಇದು ಪ್ಲಸ್ ಒಂದ್ ಕಡೆ ಬರ್ಕೋದು, ಇದು ಮೈನಸ್ ಇದು ಮೈನಸ್ ಅಲ್ಲಿ ಒಂದ್ ಕಡೆ ಬರ್ಕೋದು. ನೋಡಿ ನೈನ್ ಬರೀ ಸಿಆರ್ ಫಾರ್ ಐ ಇಸ್ ಈಕ್ವಲ್ ಟು ಇವನ್ ಎರಡು ಒಂದ್ ಕಡೆ ಬರ್ಕೊಡ್ತಾರೆ E1 by R1 plus E2 divided by R2 ನಡು ಒಂದು ಬರ್ಕೊಳ್ತೀನಿ ಮೈನಸ್ ನೋಡಿ ಮೈನಸ್ ಎರಡು ಕಾಮನ್ ಐತಿ ವೀನು ಕಾಮನ್ ಐತಿ ವಿ ಹೊರತಿರ್ತೀನಿ ಇಂಟು ದಕ್ಕೆ ಒನ್ ಬೈ ಆರ್ ಒನ್ ಬರ್ತೈತಿ ಒನ್ ಬೈ ಆರ್ ಒನ್ ಪ್ಲಸ್ ಒನ್ ಬೈ ಆರ್ ಟು ಒನ್ ಡಿವೈಡ್ ಬೈ ಆರ್ ಟು ರೈಟ್ ಈಗ ನಾ ಏನು ಇದನ್ನು ಸ್ಪ್ಲಿಟ್ ಮಾಡ್ಕೊಡ್ತಾ ಹೋಗ್ತೇನೆ ನೋಡ್ರಿ. ದೇರ್ಫೋರ್ ಐ ಇಸ್ ಈಕ್ವಲ್ ಟು ಇಲ್ಲಿ ಎಲ್ಸಿಎಂ ಆರ್ ಒನ್ ಇಂಟು ಆರ್ ಟು ಬರುತ್ತೆ. ಏನಾಗುತ್ತೆ? ಇ ಒನ್ ಇ ಒನ್ ಆರ್ ಟು ಪ್ಲಸ್ ಇ ಟು ಆರ್ ಒನ್ ಡಿವೈಡೆಡ್ ಬೈ ಆರ್ ಒನ್ ಇಂಟು ಆರ್ ಟು ಮೈನಸ್ ಇದೇನಂತ ನೋಡ್ರಿ ಸಲ್ಲ ಇಲ್ಲಿ ಬರೀ ಮೈನಸ್ ಇಲ್ಲಿ ಬರೀತು ನೋಡ್ರಿ ಮೈನಸ್ ವಿ ಇಂಟು ಬ್ರಾಕೆಟ್ ಏನಂತಿದ್ದು ಆರ್ ಒನ್ ಪ್ಲಸ್ ಆರ್ ಟು ಡಿವೈಡ್ ಬೈ ಆರ್ ಒನ್ ಇಂಟು ಆರ್ ಟು ಮೈನಸ್ ವಿ ಕಂಟಿನ್ಯೂ ಆಗಿದೆ ವಿ ಕರೆಕ್ಟಾ
ಇಲ್ಲಿ ಕೂಡ ಎಲ್ಸಿಎಂ ಆರ್ ಎನ್ ಪಾರ್ಟ್ ಬರ್ತೈತಿ ಅಂದ್ರೆ ಆರ್ ಎನ್ ಪ್ಲಸ್ ನಾಲ್ಕು ಎರಡು ಆರ್ ಎನ್ ಪಾರ್ಟ್ ಆಗುತ್ತೆ ರೈಟ್ ಎಸ್ ಆರ್ ನೋ ತಿಳಿಯುತ್ತೋ ಇಲ್ಲ ಈಗ ಮೈನಸ್ ವಿ ಇಂಟು ಬ್ರಾಕೆಟ್ ಆರ್ ಒನ್ ಪ್ಲಸ್ ಆರ್ ಟು ಎರಡು ಆರ್ ಒನ್ ಪಾರ್ಟ್ ಇದನ್ನ ಈ ಕಡೆ ತಗೊಂಡು ಲೆಫ್ಟ್ ಹ್ಯಾಂಡ್ ಸೈಡ್ ಅಂದ್ರೆ ಮೈನಸ್ ಇದ್ದು ಪ್ಲಸ್ ಈ ಐ ಎಲ್ಲ ಈ ಕಡೆ ತಗೊಳ್ತೀವಿ ಇದು ಪ್ಲಸ್ ಇದ್ದು ಮೈನಸ್ ಅಂದ್ರೆ ಈ ಟರ್ಮ್ ಅನ್ನ ಈ ಕಡೆ ತಗೊಳ್ತೀವಿ ಏನಾಗ್ತಿತ್ತು ವಿ ಇಸ್ ಈಕ್ವಲ್ ಸಾರಿ ವಿ ಇಂಟು ಬ್ರಾಕೆಟ್ ಆರ್ ಒನ್ ಪ್ಲಸ್ ಆರ್ ಟು ಡಿವೈಡ್ ಬೈ ಆರ್ ಒನ್ ಇಂಟು ಆರ್ ಟು ದಟ್ ಈಸ್ ಈಕ್ವಲ್ ಟು ಏನಕ್ಕಂತ ನೋಡ್ರಿ ಇದೈತಿದೆ ಇ ಒನ್ ಆರ್ ಟು ಪ್ಲಸ್ ಇ ಟು ಆರ್ ಒನ್ ಡಿವೈಡೆಡ್ ಬೈ ಆರ್ ಒನ್ ಇಂಟು ಆರ್ ಟು ಮೈನಸ್ ಐ ಆಗ ಈ ಐ ಅನ್ನ ಈ ಕಡೆ ರೈಟ್ ಯಾಕಂದ್ರೆ ವಿ ಈಕ್ವಲ್ ಟು ಇ ಮೈನಸ್ ಐ ಇಂಟು ಆರ್ ಫಾರ್ಮ್ ಅಂತ ಬಂದಾಯ್ತು ಇಲ್ಲಿ ಇ ಬಂದಿದೆ ಐ ಬಂದಿದೆ ಇಂಟರ್ ರೆಸಿಸ್ಟೆನ್ಸ್ ಫಾರ್ಮ್ ಬಂದಿದೆ ಈಗ ನೋಡಿ ಈ ಟರ್ಮ್ ಈ ಕಡೆ ಬೇಕು ದಟ್ಫೋರ್ ವಿ ಇಸ್ ಈಕ್ವಲ್ ಟು ಈ ಟರ್ಮ್ ಇದಕ್ಕೂ ಸಂಬಂಧಪಡುತ್ತೆ ಈ ಟರ್ಮ್ ಇದಕ್ಕೂ ಸಂಬಂಧಪಡುತ್ತೆ ಹೌದಿಲ್ಲ ಹೌದಲ್ಲ ಈ ಟರ್ಮ್ ಇದಕ್ಕೆ ಸಂಬಂಧ ಅಂದ್ರೆ ಇದು ಈ ಕಡೆ ಬಂದ್ರೆ ಇದು ಉಲ್ಟಾ ಆಗ್ತದೆ ಆರ್ ಒನ್ ಇಂಟು ಆರ್ ಟು ಮ್ಯಾಲೆ ಬಂದು ಆರ್ ಒನ್ ಪ್ಲಸ್ ಆರ್ ಟು ಮ್ಯಾಲೆ ಬರ್ತೀವಿ ಇದನ್ನ ಏನು ಮಲ್ಟಿಪ್ಲೈ ಮಾಡಿದ್ರು ಹೌದಾ ಅಂದ್ರೆ ಏನು ಕ್ಯಾನ್ಸಲ್ ಆಗ್ತದೆ ಎರಡು ಕ್ಯಾನ್ಸಲ್ ಆಗ್ತಾವ ರೈಟ್ ಈ ಟರ್ಮ್ ಅನ್ನ ಇಲ್ಲಿ ತಂದು ಮಲ್ಟಿಪ್ಲೈ ಮಾಡಿದ್ರ ಇವರು ಮೇಲೆ ಹೋಗ್ತದೆ ಈ ಕಡೆ ಬರ್ತದೆ ಅಂದ್ರೆ ಇವೆರಡು ಕ್ಯಾನ್ಸಲ್ ಆಗ್ತಾವ ಈ ಟರ್ಮ್ ಕೆಳಗೆ ಬರ್ತದೆ ಅಂದರೆ ಇ ಒನ್ ಆರ್ ಟು ಪ್ಲಸ್ ಇ ಟು ಆರ್ ಒನ್ ಡಿವೈಡೆಡ್ ಬೈ ಆರ್ ಒನ್ ಪ್ಲಸ್ ಆರ್ ಟು ಆಯ್ತು ರೈಟ್ ಈ ಟರ್ಮ್ ಇದಕ್ಕೆ ಮಲ್ಟಿಪ್ಲೈ ಮಾಡಿದ್ರೆ ಮೈನಸ್ ಐ ಇದನ್ನ ಕಡೆ ತಗೋಬೇಕು ಏನಾಗತ್ತೆ ಆರ್ ಒನ್ ಇಂಟು ಆರ್ ಟು ಡಿವೈಡ್ ಬೈ ಕರೆಕ್ಟ್ ಅಲ್ಲ ಹಾಂ ಆರ್ ಒನ್ ಪ್ಲಸ್ ಆರ್ ಟು ರೈಟ್ ಎಸ್ ಆರ್ ಕರೆಕ್ಟ್ ತಪ್ಪು ಇದು ಎಲ್ಲರೂ ತಪ್ಪು ನೋಡ್ರಿ ಎಲ್ಲರೂ ತಪ್ಪು ನೋಡ್ರಿ ಇಸ್ ಇಟ್ ರೈಟ್ ಓಕೆ ರೈಟ್ ಈಗ ಏನ್ ಮಾಡೋಣ ದಿಸ್ ಕಾಲ್ಡ್ ವಾಚ್ ದಿಸ್ ಈಸ್ ಇಕ್ವೇಶನ್ ತ್ರೀ ಆಯ್ತು ಇಕ್ವೇಶನ್ ಫೋರ್ ಅನ್ನ ಅಲ್ಲ ಈಗೇನ್ ಮಾಡೋಣ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫ್ರೆನ್ಸ್ ಬಿಟ್ವೀನ್ ಎ ಅಂಡ್ ಸಿ ಇದು ಎ ಎಫ್ ಟರ್ಮ್ ಅಂತೆ ಈ ಇಂಟರ್ಲೇಷನ್ ಬಂದಿದೆ ಕರೆಕ್ಟಾ ಈಗೇನ್ ಮಾಡೋಣ ಹೇಳಿ ನೋಡೋಣ ಈಗೇನ್ ಮಾಡಬೇಕು ಈಗ ಇಂಥ ಟೂ ಸೆಲ್ಸ್ ಆರ್ ರಿಪ್ಲೇಸ್ಡ್ ನೋಡಿ ಈಗ ನಾನು ಏನ್ ಮಾಡ್ತೀನಿ ಈ ಎರಡು ಸೆಲ್ ಇವೆಲ್ಲ ರಿಪ್ಲೇಸ್ ಮಾಡ್ತೀನಿ If the two cells are replaced, if the two cells are replaced by a single cell, how that? By a single cell, interval A and C of equivalent EMF and interference, how that? Then. ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ ಆಫ್ ದಿಸ್ ಸಿಂಗಲ್ ಸೆಲ್ ಇಸ್ ವಾಟ್ ಇದು ಬರೀಬೇಕು ಇಫ್ ದ ಟೂ ಸೆಲ್ಸ್ ಆರ್ ರೀಪ್ಲೇಸ್ಡ್ ಬೈ ಇಫ್ ದ ಟೂ ಸೆಲ್ಸ್ ಆರ್ ರೀಪ್ಲೇಸ್ಡ್ ಬೈ ಎ ಸಿಂಗಲ್ ಸೆಲ್ ಆಫ್ ಇಕ್ವಲೆಂಟ್ ಇಎಂಎಫ್ ಎಪ್ಸಿಲಾನ್ ಈಕ್ಯೂ ಅಂಡ್ ಇಂಟರ್ಫೇಸ್ ಆರ್ ಈಕ್ಯೂ ದೆನ್ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ ಆಫ್ ದಟ್ ಸಿಂಗಲ್ ಸೆಲ್ ಇಸ್ ಗಿವನ್ ಬೈ ವಾಟ್ ಓಕೆ ನೌ ಟರ್ಮಿನಲ್ ಪೊಟೆನ್ಶಿಯಲ್ ಡಿಫರೆನ್ಸ್ Terminal potential difference across the single cell between A and C is what V is equal to EQ ಮೈನಸ್ ಕರೆಂಟ್ ಇಂಟು ಇಕ್ವಲೆಂಟ್ ರೆಸಿಸ್ಟೆನ್ಸ್ ವೋಲ್ಟೇಜ್ ಇಕ್ವೇಶನ್ ಫೈವ್ ಹೌದಾ ಎಸ್ ಆರ್ ನೋ ಕಂಪೇರಿಂಗ್ ಫೋರ್ ಅಂಡ್ ಫೈವ್ ವಿ ಗೆಟ್ ವಾಟ್ ಈ ಪೋರ್ಷನ್ ಕಾಣುತ್ತೆ ಇಲ್ಲ ಕಾಣ್ತಾ ಹೌದಾ
ಇಲ್ಲಿದ್ದಂತೆ ಕಾಣ್ತದ ಓಕೆ ಇಲ್ಲಿ ತನಕ ಕಾಣ್ತದೆ ಸ್ಟೆಪ್ ಬರ್ತದೆ ಇಲ್ಲಿ ಇಕ್ವೈಂಟ್ ಎ ಎಮ್ ಎಫ್ ಇದ್ದಲ್ಲ ಏನ್ ಬಂದಿದೆ ದಿಸ್ ಸ್ಟಪ್ ಬರ್ತದೆ ಹೌದಾ ಹಂಗಾರೆ ದೇರ್ಫೋರ್ ಇಕ್ವಲೆಂಟ್ ಇ ಎಮ್ ಎಫ್ ಈ ಫೋರ್ ಮತ್ತು ಫೈವ್ ಕಂಪೇರ್ ಮಾಡಿದಾಗ ಇಕ್ವೆಂಟ್ ಇ ಎಮ್ ಎಫ್ ಇಸ್ ಈಕ್ವಲ್ ಟು ಇ ಒನ್ ಆರ್ ಟು ಪ್ಲಸ್ ಇ ಟು ಆರ್ ಒನ್ ಡಿವೈಡೆಡ್ ಬೈ ಆರ್ ಒನ್ ಪ್ಲಸ್ ಆರ್ ಟು ಕ್ವಾಲಿಟೈನ್ ಇಕ್ವೇಷನ್ ಸಿಕ್ಸ್ ಹೌದಾ ಎಸ್ ಆನು ಅದೇ ರೀತಿ ಇಕ್ವಲೆಂಟ್ ಇಂಟರ್ನಲ್ ರೆಸಿಸ್ಟೆನ್ಸ್ ಆರ್ ಇ ಟು ಇಸ್ ಈಕ್ವಲ್ ಟು ಇದು ಬರ್ತದೆ ಆರ್ ಒನ್ R1 into R2 divided by R1 plus R2 called as equation 7. Now, here you got what? You have put it in equivalent EMF method, equivalent internal resistance. This is the expression for parallel combination of cells. Equation for equivalent EMF and ಸಿಂಪ್ಲಿಫೈ ಮಾಡ್ಬೋದು ಹೆಂಗೆ ಅಂತಾನ ತೋರಿಸ್ಲ ಇಲ್ಲಿಗೆ ಎಂಡ್ ಆಯ್ತು ಇನ್ನೂ ಸ್ವಲ್ಪ ಸಿಂಪ್ಲಿಫೈ ಮಾಡ್ಬೋದು ಹೌದಾ ಇಲ್ಲ ನೋಡಿ ಈ ಡಯಾಗ್ರಾಮ್ ನೋಡೋದಕ್ಕೆ ಇಲ್ಲೊಂದು ಸೆಂಟೆನ್ಸ್ ಬರ್ತದ ಬರೀಬೇಕು ಇಫ್ ದ ಟೂ ಸೆಲ್ಸ್ ಆರ್ ರೀಪ್ಲೇಸ್ ಬೈ ಎ ಸಿಂಗಲ್ ಸೆಲ್ ಆಫ್ ಈಕ್ವಲ್ ಇಎಂಎಫ್ ಫ್ರಾಮ್ ಇ ಕ್ಯೂ ಅಂಡ್ ಇಂಟರ್ನಲ್ ರೆಸಿಸ್ಟೆನ್ಸ್ ಆರ್ ಇ ಕ್ಯೂ ದೆನ್ ಟರ್ಮಿನಲ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅಕ್ರಾಸ್ ದಟ್ ಸಿಂಗಲ್ ಸೆಲ್ ಬಿಟ್ವೀನ್ ಎ ಅಂಡ್ ಸಿ ಇಸ್ ಗಿವನ್ ಬೈ ಆ ಸೆಂಟೆನ್ಸ್ ಅಲ್ಲಿ ಬರೀಬೇಕು ಈ ಪ್ಲೇಸ್ ಇಲ್ಲ ಅದಕ್ಕೆ ನಾನು ಬರ್ತೀನಿ ಹಾಂ ಇವೆರಡನ್ನು ಹೆಂಗೆ ಸಿಂಪ್ಲಿಫೈ ಮಾಡ್ಕೊಳ್ತೀವಿ ಸೆವೆನ್ ಮತ್ತು ಸಿಕ್ಸ್ ಮತ್ತು ಸೆವೆನ್ ಸಿಂಪ್ಲಿಫೈ ಹೆಂಗೆ ಮಾಡೋದು ನೋಡಿ ಇನ್ನೂ ಸ್ವಲ್ಪ ಸಿಂಪ್ಲಿಫೈ ಮಾಡೋಣ ಸಿ ಐ ವಿಲ್ ಸಿಂಪ್ಲಿಫೈ ಅಗೇನ್ ನೋಡಿ ಕರೆಕ್ಟ್ ಆಗಿ from 6 and 7 now equivalent EMF divided by equivalent internal resistance andra idakka idin divide maadi divide maadi is equal to this is what E1 R2 plus E2 into R1 divide by idakka R1 plus R2 into ಇದೇನ ಆಗುತ್ತೆ ಹೇಳ್ರಿ ಇದು ರಿವರ್ಸ್ ಆಗ್ತದ ಈ ಡಿನೋಮಿನೇಟರ್ ಇಲ್ಲಿ ಬರ್ತದ ಈ ಡಿನೋಮಿನೇಟರ್ ಇಲ್ಲಿ ಹೋಗ್ತದೆ ಹೌದಿಲ್ಲ ಅದೇನಾಗಿದ R1 plus R2 ಆಯಿತು divided by R1 into R2 this one cancel ಏನು ಈಗ equivalent EMF divided by equivalent internal resistance is equal to E1 R2 plus E2 R1 divided by R1 into R2 with called as equation 8 and 9. ಇದನ್ನು ಮಾ ಸಿಂಪ್ಲಿಫೈ ಮಾಡ್ಬೋದು ಇಕ್ವಲೆಂಟ್ ಇ ಎಮ್ ಎಫ್ ಟ್ಯಾಬ್ಲೆಟ್ ಇಕ್ವೆಂಟ್ ಇಂಟರ್ ರೆಸಿಸ್ಟೆನ್ಸ್ ಇಸ್ ಈಕ್ವಲ್ ಟು ಇ ಒನ್ ಬೈ ಆರ್ ಒನ್ ಪ್ಲಸ್ ಇ ಟು ಬೈ ಆರ್ ಟು ಕಾಲ್ಡ್ ಆಸ್ ಇಕ್ವೇಷನ್ 9 ಇಲ್ಲಿಗೆ ಎಂಡ್ ಆಗುತ್ತೆ ರೈಟ್ ಸಪೋಸ್ ಎರಡೇ ಸೆಲ್ ಇದೆ ಹೆಂಗ ಫಾರ್ ಎನ್ ನಂಬರ್ ಆಫ್ ಸೆಲ್ಸ್ ಫಾರ್ ಎನ್ ನಂಬರ್ ಆಫ್ ಸೆಲ್ಸ್ ಏನಾಗ್ತದೆ ಇಕ್ವಲ್ ಇಎಂ ಎಫ್ ಡಿವೈಡ್ ಬೈ ಇಕ್ವಲ್ ಇಂಟರ್ನಲ್ ರೆಸಿಸ್ಟೆನ್ಸ್ ಇಸ್ ಈಕ್ವಲ್ ಟು ಇ ಒನ್ ಬೈ ಆರ್ ಒನ್ ಪ್ಲಸ್ ಇ ಟು ಬೈ ಆರ್ ಟು ಪ್ಲಸ್ ಇ ತ್ರೀ ಬೈ ಆರ್ ತ್ರೀ ಪ್ಲಸ್ n by r this is equation 10 ಇಲ್ಲಿಗೆ ನಿಮಗೆ 5 ಮಾರ್ಕ್ಸ್ 100% ಈ ಎರಡು ಒಳಗೆ ಒಂದು ರಿಲೇಷನ್ 100% ಕೇಳ್ತಾರ ಕರೆಕ್ಟಾಗಿ ಪ್ರಾಕ್ಟೀಸ್ ಮಾಡಿ ಓಕೆ